ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಹೊರಗಡೆ ಮಳೆ ಬರ್ತಾ ಇದೆ, ಚಳಿ ಆಗ್ತಾಯಿದೆ, ಗಂಟ್ಲು ಒಂಥರ ಕೆರೆತ ಸ್ಟಾರ್ಟ್ ಆಗಿದೆ, ಶೀತ ಕೆಮ್ಮು ಎಲ್ಲ ಆಗಿದೆಯಾ? ನಾಲ್ಗೆಗೆ ಏನೂ ರುಚಿ ಅನಿಸ್ತಾ ಇಲ್ವಾ? ಏನು ತಿಂದರೂ ಏನೂ ರುಚಿ ಅನಿಸ್ತಿಲ್ವಾ? ಏನು ಯೋಚನೆ ಮಾಡಬೇಡಿ, ನಾನೊಂದು ಫಸ್ಟ್ ಕ್ಲಾಸ್ ಆಗಿರೋ ಜೀರಿಗೆ ಮೆಣಸು ಸಾರನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಸಾರನ್ನು ನೀವು ಲೋಟಕ್ಕೆ ಹಾಕ್ಕೊಂಡು ಕುಡಿತಾ ಇದ್ದರೆ ಎಷ್ಟು ಹಾಯ್ ಅನಿಸುತ್ತೆ ಗೊತ್ತಾ ಗಂಟ್ಲಿಗೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಕುಕ್ಕರ್ಗೆ ಅರ್ಧ ಕಪ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ 2-3 ಸತಿ ವಾಶ್ ಮಾಡಿಕೊಂಡು 2 ಲೋಟ ನೀರು ಹಾಕ್ಕೊಳ್ಳಿ. ಹಾಗೆ 4-5 ಕರಿಬೇವಿನ ಎಲೆ, 1/4 ಚಮಚ ಅರಿಶಿನ, ಹಾಗೆ 2 ಹಸಿಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಒಂದು ನಾರ್ಮಲ್ ಸೈಜ್ ಟೊಮೆಟೊನ ಈ ಥರ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. 1 ಚಮಚ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಒಂದು 4-5 ವಿಸಲ್ ಇದನ್ನು ಕೂಗಿಸಿ. ಬೇಳೆ ಚೆನ್ನಾಗಿ ಬೇಯಬೇಕು, ಕಾಳು ಇರಬಾರ್ದು, ಫುಲ್ ಚೆನ್ನಾಗಿ ಬೇಯಬೇಕಿದು. ಈ ಬೇಳೆ ಬೇಯೋದ್ರಲ್ಲಿ ಒಂದು ಪುಡಿ ಮಾಡ್ಕೋಬೇಕು ಸಾರಿಗೆ. ನಾನಿಲ್ಲಿ 1 ಚಮಚ ಮೆಣಸು ಹಾಗೆ 1 ಚಮಚ ಜೀರಿಗೆನ ಕುಟ್ಟಾಣಿನಲ್ಲಿ ತೊಗೊಂಡಿದ್ದೀನಿ. ಈ ಥರ ಇದ್ರ ಸಹಾಯದಿಂದ ಚೆನ್ನಾಗಿ ಕ್ರಷ್ ಮಾಡ್ಕೊಳ್ಳಿ. ಇಷ್ಟು ಕ್ರಷ್ ಆಗಿರಬೇಕು, ಇಷ್ಟಿದ್ರೆ ಸಾಕು. ಇದನ್ನು ಪುಡಿ ಮಾಡಿ ಇಟ್ಕೊಂಡಿರಿ. ಈಗ ಬೇಳೆ ಬೆಂದಿದೆ ನೋಡಿ, ಅದನ್ನು ಬೆಂದಿರೋದನ್ನು ಜಸ್ಟ್ ವಿಸ್ಕರಿಂದ ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳಿ. ಸಾರು ಮಾಡೋಣ. 1 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಸಾರಿಗೆ ತುಪ್ಪನೇ ಚೆಂದ. ತುಪ್ಪಕ್ಕಾದ್ಮೇಲೆ 1 ಚಮಚ ಸಾಸಿವೆ ಕಾಳು, ಅರ್ಧ ಚಮಚ ಜೀರಿಗೆ, ಹಾಗೆ 1/4 ಚಮಚ ಇಂಗನ್ನು ಹಾಕಿಬಿಟ್ಟು ಒಂದು 4-5 ಕರಿಬೇವಿನೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಹಾಗೆ ಸೌಟಿಂದ ಕೈಯಾಡಿಸ್ಕೊಳ್ಳಿ. ಈಗ ಮ್ಯಾಶ್ ಇಟ್ಕೊಂಡಿರ್ತೀವಲ್ಲ ಆ ಬೇಳೆನ ಹಾಕಿಬಿಟ್ಟು ಈ ಸಾರಿನ ಕನ್ಸಿಸ್ಟೆನ್ಸಿ ನೀರು ಹಾಕಿಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈ ಸಾರು ತೆಳ್ಳಗಿದ್ರೇ ಚೆಂದ ಅಲ್ವಾ? ಹಾಗಾಗಿ ನಾನಿಲ್ಲಿ 2 ಲೋಟ ನೀರು ಹಾಕಿಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಸಾರು ಮಾಡ್ತಾ ಇರ್ಬೇಕಾದ್ರೆ ಬೇಳೆ ಕ್ವಾಂಟಿಟಿ ನೋಡಿಕೊಂಡು ನೀರಿನ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ತೆಳ್ಳಗೆ ಇಷ್ಟ ಇಲ್ಲ ಅಂದರೆ ನೀವು ದಪ್ಪನೇ ತಿನ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈ ಒಂದು ಸಾರನ್ನು 5-8 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸಿ. ನೋಡಿ ಈಗ ಕುದೀತಾ ಇದೆ. ಈಗ ಕ್ರಷ್ ಮಾಡ್ಕೊಂಡಿದ್ವಲ್ಲ ಆ ಒಂದು ಜೀರಿಗೆ ಮೆಣಸನ್ನು ಹಾಕಿಬಿಟ್ಟು 1 ಇಂಚು ಶುಂಠಿನ ನಾನು ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ಳಿ. ಇವೆರಡು ಹಾಕಿದ ಮೇಲೆ ನೀವು ಜಾಸ್ತಿ ಕುದಿಸ್ಬೇಡಿ, 2 ನಿಮಿಷ ಕುದಿಸ್ಬಿಟ್ಟು ಆಫ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಆ ಸಾರಿಂದು ಫ್ಲೇವರು ಜೀರಿಗೆ ಮೆಣಸು ಮತ್ತು ಶುಂಠಿ ಇದೆಲ್ಲ ಇದರಲ್ಲೇ ಇರೋದು. ನೀವು ಇದನ್ನು ಚೆನ್ನಾಗಿ ಕುದಿಸ್ಬಿಟ್ರೆ ಆ ಫ್ಲೇವರೆಲ್ಲ ಹೊರಟೋಗುತ್ತೆ. 2 ನಿಮಿಷ ಕುದಿಸ್ಬಿಟ್ಟು ಆಫ್ ಮಾಡ್ಕೊಂಬಿಡಿ. ಆವಾಗಲೇ ನೀವು ಕುಡಿತಾ ಇರ್ಬೇಕಾದ್ರೆ ಆ ಒಂದು ಫ್ಲೇವರ್ ನಿಮಗೆ ಸಿಗುತ್ತೆ ಗಂಟ್ಲಿಗೆ. ಈಗ ನೋಡಿ ಆಫ್ ಮಾಡಿದ್ದೀನಿ ನಾನು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣನ್ನು ಈ ಥರ ಹಿಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದು. ನಂಗೆ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಸಾರು ಫುಲ್ ರೆಡಿಯಾಗಿದೆ. ಈಗ ಒಂದು ಲೋಟಕ್ಕೆ ಹಾಕ್ಕೊಂಡು ಕುಡಿತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಿಮಗೆ ಕುಡಿಯೋಕ್ಕೆ ಇಷ್ಟ ಇಲ್ಲ ಅಂದರೆ ಏನೂ ತೊಂದರೆ ಇಲ್ಲ. ಈ ಥರ ತಟ್ಟೆಗೆ ಅನ್ನ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಈ ಥರ ಸಾರು ಹಾಕ್ಕೊಂಡು ತಿಂದರೂ ಕೂಡ ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಥ್ಯಾಂಕ್ ಯು.